ಇದು ಬಂದು ನಮ್ಮ ಸೆಕೆಂಡ್ ರೂಮು. ಸೊ ನಾವು ಟೋಟಲಿ 2 ರೂಮ್ ತೊಗೊಂಡಿದ್ವಿ ಇಲ್ಲಿ ಸ್ಟೇ ಆಗೋಕ್ಕೆ ವಿತ್ ವ್ಯೂಸು. ನೋಡಿ ಗೈಸ್, ಇದು ನಮ್ಮದು ಲಿವಿಂಗ್ ಹಾಲ್ ಅಂತಾರಲ್ಲ ಹಂಗೆ. ಫಸ್ಟ್ ಕೆಳಗಡೆ ಡೆಕ್ಕಲ್ಲಿ ಲಿವಿಂಗ್ ಹಾಲು. ಹಲೋ, ವೆರಿ ಗುಡ್ ಮಾರ್ನಿಂಗ್ ಗೈಸ್. ನಾನು ಎಲ್ಲಿದ್ದೀನಿ ಅಂದರೆ ಅಲಪ್ಪಿ ಬೋಟ್ ಹೌಸಲ್ಲಿದ್ದೀನಿ. ಇದು ಬಂದು ಕೇರಳಲ್ಲಿರೋದು. ಎಸ್ಟರ್ಡೇ ನಾವು ಇಲ್ಲೇ ಸ್ಟೇ ಆಗಿದ್ವಿ. ಇಲ್ಲಿಂದ ಒಂದು ಮೋರ್ ದೆನ್ 4 ಕಿಲೋಮೀಟರ್ಸ್ ಬೇರೆ ಜಾಗ ಕರ್ಕೊಂಡೋಗಿ ಸ್ಟೇ ಮಾಡ್ತಾರೆ. ಬೋಟ್ ವ್ಯೂಸ್ ಮಾತ್ರ ಕ್ರೇಜಿ ಆಗಿರುತ್ತೆ ನೋಡಿ. ಈಗ ಆಲ್ರೆಡಿ ನಾವು ಡೆಸ್ಟಿನೇಷನ್ ಹತ್ರ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಒಂದು 8 o'clock ಡ್ರಾಪ್ ಮಾಡಿಬಿಡ್ತಾರೆ. ಈಗ ಆಲ್ರೆಡಿ ಟೈಮ್ ಬಂದು 7:30. 8:30ಗೆಲ್ಲ ರೀಚ್ ಮಾಡಿಬಿಡ್ತಾರೆ. ಸೊ ಬೋಟ್ ಯೂಸ್ ನೋಡಿ ಗೈಸ್, ಇದೆಲ್ಲ ಬೋಟ್ ಹೌಸಸ್. ಸೊ ನೋಡಿ ಮೂವ್ ಆಗ್ತಿದೆ. ಕ್ರೇಜಿ ವ್ಯೂ ಗೈಸ್ ಮಾರ್ನಿಂಗಲ್ಲಿ ನೋಡಿ. ಅದೊಂದು, ಇದೆಲ್ಲ ಲಕ್ಸುರಿ ಬೋಟ್ ಹೌಸ್ ಅವೆಲ್ಲ. ಬಂದಿದ್ದ ದಿವಸ ನೈಟೇ ಇಲ್ಲಿ ಸ್ಟೇ ಆಗಬೇಕು ಆ್ಯಕ್ಚುಲಿ. ನೆಕ್ಸ್ಟ್ ಡೇ 8 o'clock ಚೆಕ್ಔಟ್ ಇರುತ್ತೆ. ಫುಡ್ಡು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಫುಡ್ಡು ಎವ್ರಿಥಿಂಗ್ ಇಲ್ಲೇ ಅವೈಲಬಲ್ ಇರುತ್ತೆ ನೋಡಿ ಗೈಸ್. ಇದು ನಮ್ಮದು ಲಿವಿಂಗ್ ಹಾಲ್ ಅಂತಾರಲ್ಲ ಹಂಗೆ. ಫಸ್ಟ್ ಕೆಳಗಡೆ ಡೆಕ್ಕಲ್ಲಿ ಲಿವಿಂಗ್ ಹಾಲು. ಬೋಟ್ ತೋರಿಸ್ತೀನಿ ಬನ್ನಿ ನೀಟಾಗಿ. ವಾಶ್ ಬೇಸಿನ್ನು. ಇದು ನಮಗೆ ಮೇಲ್ಗಡೆ ಡೆಕ್ ಹೋಗಿ ದಾರಿ. ವ್ಯೂ. ನಾವು ಆಲ್ರೆಡಿ ಡೆಸ್ಟಿನೇಷನ್ ಬಂದ್ವಿ ಅನಿಸುತ್ತೆ. ಸೊ ನಾವು ಸ್ಟೇ ಆಗಿದ್ದ ರೂಮ್ ಬಂದು ಇದೊಂದು ರೂಮು. ಹೀಗೆ ಲೈಟ್ಸ್ ಹಾಕಿದ್ರೆ ಹೀಗೆ ಕಾಣುತ್ತೆ. ನಾನು ಕೆಳಗಡೆ ತೋರಿಸ್ತೀನಿ ಬನ್ನಿ. ಇದು ಬಂದು ನಮ್ಮ ಸೆಕೆಂಡ್ ರೂಮು. ಸೊ ನಾವು ಟೋಟಲಿ 2 ರೂಮ್ ತೊಗೊಂಡಿದ್ವಿ ಇಲ್ಲಿ ಸ್ಟೇ ಆಗೋಕ್ಕೆ ವಿತ್ ವ್ಯೂಸು. ಹೀಗಿರುತ್ತೆ ನೋಡಿ. ವಾಶ್ರೂಮ್ಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ಮಾತ್ರ ಪ್ರೀಮಿಯಮ್ ಸ್ಟೇ ಆಗಬೇಕಂದ್ರೆ ಇದ್ರ ಡೀಟೇಲ್ಸು. ಇದು ಬಂದು ಗೋಲ್ಡ್ ಅಂತ ಇದೆ, ಪ್ರೀಮಿಯಂ ಲಕ್ಸುರಿ ಬೋಟ್. ಇಲ್ಲಿ ಇದನ್ನೆಲ್ಲ ನಾರ್ಮಲ್ಲು. ಇದ್ರ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೂ ಲಿಂಕ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ನೋಡಿ, ಇದೇ ಫಿನಿಶಿಂಗ್ ಪಾಯಿಂಟು. ಇಲ್ಲಿಂದನೇ ಅವರು ಸ್ಟಾರ್ಟ್ ಮಾಡೋದು. ಮತ್ತು ಇವತ್ತು 12 ಗಂಟೆಗೆ ಹೊರಡ್ತಾರೆ. ಮತ್ತು ಬೇರೆ ಕಡೆ ಹೋಗಿ ಸ್ಟೇ ಆಗೋದು. ಎಲ್ಲಿ ಸ್ಟೇ ಆಗ್ತಾರೆ ಅಂದರೆ, ನೀವು ಕುಂಬಲಾಂಗಿ ನೈಟ್ಸು ಇದೆಲ್ಲ ಮೂವಿ ನೋಡಿರಬೇಕು. ಮನೆಗಳಿಗೆಲ್ಲ ಅವ್ರವ್ರು ಓನ್ ಬೋಟ್ ಇಟ್ಕೊಂಡಿರ್ತಾರೆ. ಸೊ ಬೋಟಲ್ಲೇ ಹೋಗಿ ಅವ್ರು ಇರ್ತಾರೆ. ಸೊ ಅಂಥ ಜಾಗ ಕರ್ಕೊಂಡು ಹೋಗ್ತಾರೆ. ಎಲ್ಲ ಶೂಟಿಂಗ್ ಸ್ಪಾಟೇ. ತುಂಬ ಕ್ರೇಜಿ ಆಗಿರುತ್ತೆ. ಹಲೋ, ಗುಡ್ ಮಾರ್ನಿಂಗ್ ಗೈಸ್. ಇಟ್ಸ್ ಅ ವಂಡರ್ಫುಲ್ ಡೇ. ನಾವು ಈಗ ಆಲ್ರೆಡಿ ಡೆಸ್ಟಿನೇಷನ್ ಅಂತ ಬಂದಿದ್ದೀವಿ. ಏನಂದರೆ ಇಲ್ಲಿಂದ ಚೆಕ್ಔಟ್ ಆಗಿ ಈಗ ನಾವು ವಾರ್ಕಳ ಕಡೆ ಹೋಗ್ತಾ ಇದ್ದೀವಿ. ಸೊ ಬೋಟಿನ ಡೀಟೇಲ್ಸ್ ಫುಲ್ಲು ನಾನು ತಿಳಿಸ್ಕೊಟ್ಟಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದೇ ನಮ್ಮದು ಗೋಲ್ಡ್ ಪ್ರೀಮಿಯಂ ಲಕ್ಸುರಿ ಬೋಟ್ ನೋಡಿ. ಇದು ಒಂದು ಮೇಲ್ಗಡೆ ಡೆಕ್ ಗಾಯ್ಸ್. ಇದು ಬೋಟೆಲ್ಲ ಲೈನಿಗೆ ಹೋಗ್ತಿದ್ದಿಲ್ಲ, ಇದೇ ಲಕ್ಸುರಿ ಬೋಟ್ಸು. ಇದೆಲ್ಲ ಸಿಂಗಲ್ ಡೆಕ್ ಬೋಟ್ಸು. ಪರ್ ಡೇ 9,000 10,000 ಆಗುತ್ತೆ, ವಿತ್ ಇನ್ಕ್ಲೂಡಿಂಗ್ ಫುಡ್ಡು ಎವ್ರಿಥಿಂಗು. ನಮ್ಮದು ಬಂದು ಪ್ರೀಮಿಯಂ ಲಕ್ಸುರಿ ಬೋಟು ಗೋಲ್ಡ್ ಅಂತ ನೋಡಿ. ಇದು ಮೇಲ್ಗಡೆ ಡೆಕ್ ಹಿಂಗಿರುತ್ತೆ ವಿತ್ ಸೋಫಾಸು, ವಿತ್ ನೋಡಿ ಹಿಂಗಿರುತ್ತೆ ವಿತ್ ಕುಷನ್ಸು. ನಿಮಗೆ ಸೇಮು ಪ್ರೈವೇಟ್ ಆಚ್ ಫೀಲಿಂಗ್ ಬರುತ್ತೆ ಇದರಲ್ಲಿ. ಸೊ ನಾವು ಬಂದಿದ್ದು ನಿನ್ನೆ ಬಂದು 12 ಗಂಟೆ ಚೆಕ್ ಇನ್ ಆಗಿದ್ದಿಲ್ಲಿ. ಸೊ ಇವತ್ತು 8 o'clockಗೆ ಇದೆ
ಇದೇ ಲೈಟ್ ಹೌಸು, ಇದೇ ಫಿನಿಶಿಂಗ್ ಪಾಯಿಂಟು. ಇಲ್ಲಿ ಬಂದು ಡ್ರಾಪ್ ಮಾಡ್ತಾರೆ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಕಂಟಿನ್ಯೂ ಆಗ್ತೀವಿ. ಕ್ರೇಜಿ ಆಗಿದೆ ಗೈಸ್. ನೀವು ಬರಬೇಕಂದ್ರೆ ನಾನು ಎಲ್ಲ ಥರ ನಂಬರ್ ಆಗಲಿ ಡೀಟೇಲ್ಸ್ ಆಗಲಿ ಬನ್ನಿ ಗೈಸ್, ನೀವು ವಿಸಿಟ್ ಮಾಡಿ. ನೆಕ್ಸ್ಟು ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ADV ಕನ್ನಡ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿ ಯು ಸೂನ್. ಬಾಯ್.